ನನಗೆ ಮೂರು ಜನ್ಮ ನೆನಪಿದೆ ಮನಸ್ಸಲ್ಲಿ ಬಹಳ ಜನರನ್ನ ನೋಡ್ಬಿಟ್ಟಿದ್ದೀನಿ ಸುಮ್ಮನೆ ನೀವು ಸಿಟ್ಟು ಬಿಡ್ತೀನಿ ದ್ವೇಷ ಬಿಡ್ತೀನಿ ಅಹಂಕಾರ ಬಿಡ್ತೀನಿ ಅಂದ್ರೆ ನಾನ್ ನಂಬಿಡ್ತೀನ ಹಾಗೇನಿಲ್ಲ ಸಿಟ್ಟೆಲ್ಲ ನೀವು ಬಿಡಲ್ಲ ಸಿಟ್ಟು ಬಂದಾಗ ಸಿಟ್ಟು ಬಂದಾಗ ಇಷ್ಟ ಮಾಡ್ತೀರಾ ಕೋಪ ಬಂದ್ರೆ ಮಾತು ಹೊರಬರಬಾರದು ಅಷ್ಟ ಯಾಕಂದ್ರೆ ಸಿಟ್ಟು ಅಂದ್ರೆ ಏನಂದ್ರೆ ನಾವು ಇಲ್ಲಿವರೆಗೆ ಯೋಗ ಯೋಗ ಅಂತ ಹೇಳ್ಕೊಂಡು ಬಂದಿದ್ದು ನಿಮಗೆ ಅರ್ಥ ಆಗಿಲ್ಲ ಅಂತಾಯ್ತು ಸಿಟ್ಟು ಅಂದ್ರೆ ಅದರ ಅರ್ಥ ನನ್ನ ತೊಳಲಾಟಕ್ಕೆ ನೀನು ಜವಾಬ್ದಾರ ಅಂತ ಆಯ್ತು ನಾನೇ ಜವಾಬ್ದಾರ ಅಂತ ಅರಿವಾಗಿದ್ರೆ ಯಾವತ್ತೋ ಹೋಗಿರ್ತಿತ್ತು ಅಲ್ವಾ ಇನ್ನು ಸಿಟ್ಟು ಹೋಗಿಲ್ಲ ಯೋಗ ಅರ್ಥ ಆಗಿಲ್ಲ ಆದ್ರೆ ಸಿಟ್ಟಾದಾಗ ಮಾತಾಡಬಾರ್ದು ಸುಮ್ಮನೆ ಇರಿ ನಿಮ್ಮೊಳಗೆ ಕುದಿಲಿ ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಕೊಡಬಾರದು ನಮ್ಮೊಳಗೆ ಸವಿಯದ್ದು ನಡೀತಿದ್ರೆ ಹಂಚಬಹುದು ನಮ್ಮೊಳಗೆ ಅನಗತ್ಯವಾದದ್ದು ನಡೀತಿದ್ರೆ ಹೊರತರಬೇಡಿ ಇಷ್ಟು ಮಾಡಬಹುದಾ ನೀವು ಸಿಟ್ಟಿನಲ್ಲಿ ಹೊರ ಹಾಕೋ ಮಾತುಗಳನ್ನ ನಿಲ್ಲಿಸಿದ್ರೆ ನಿಮ್ ಜೀವನ ಪೂರ್ತಿ ನನ್ನ ಮಡಿಲಲ್ಲಿ ಇಟ್ಕೋತೀನಿ ಆದ್ರೆ ಸಿಟ್ಟನ್ನೇ ಬಿಟ್ಟು ಬಿಟ್ರೆ ನನ್ನ ಹೃದಯದಲ್ಲಿ ಇಟ್ಕೊಳ್ತೀನಿ ಇಷ್ಟಾದ್ರೂ ಮಾಡ್ಬೇಕು ತಾನೆ ಬಾಳಲ್ಲಿ ಇಷ್ಟಾದ್ರೂ ಪರಿವರ್ತನೆ ಆಗ್ಬೇಕು ತಾನೆ ಸುಮ್ಮನೆ ಯೋಗ ಅಂದ್ರೆ ಏನ್ ಬಂತು ಇದನ್ನ ಬದುಕಲ್ಲಿ ತಂದ್ಕೊಳ್ಳೋಣವಾ ದೃಢ ನಿರ್ಧಾರ ತಗೊಳ್ಳೋಣ್ವಾ